ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಮಾಡಿ ತೋರಿಸ್ತಾ ಇರೋದು ವೀಳ್ಯದೆಲೆ ಕಷಾಯ. ಇದು ಶೀತ, ಕೆಮ್ಮು, ಕಫ, ಒಣಕೆಮ್ಮು ಈ ಥರದಕ್ಕೆಲ್ಲ ತುಂಬ ಉಪಯೋಗ. ಇದಕ್ಕೆ ಬೇಕಾಗಿರೋದು ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಸ್ವಲ್ಪ ಕಲ್ಲು ಸಕ್ಕರೆ, 1 ಸ್ಪೂನಷ್ಟು ಬೆಲ್ಲ, ಒಂದೇ ಒಂದು ವೀಳ್ಯದೆಲೆ, 1 ಇಂಚಷ್ಟು ಶುಂಠಿ, ಒಂದು 8-10 ಮೆಣಸು, ಕಾಳು ಮೆಣಸು, ಒಂದು 4 ಲವಂಗ, ಸ್ವಲ್ಪ ಬಜೆ ಕೊನೆ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದಿಷ್ಟನ್ನು ನಾನು 1 ಲೋಟ ನೀರು ಮೆಜರ್ಮೆಂಟ್ಗೆ ಮಾಡ್ತಾ ಇರೋದು. ಇವಾಗ ಎಲ್ಲದನ್ನು ಕ್ರಷ್ ಮಾಡಿ ಕುದಿಯೋಕ್ಕಿಟ್ಟಿದ್ದೀನಿ. ಈಗಿದು ಚೆನ್ನಾಗಿ ಬಾಯ್ಲ್ ಆಗಿ ಅದರದ್ದು ರಸ ಬಿಟ್ಕೊಂಡು, ಇದು 1 ಲೋಟ ನೀರಿರೋದು ಒಂದು ಅರ್ಧ ಆಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು ಇದನ್ನು. ಈ ಕಷಾಯ ಚೆನ್ನಾಗಿ ಕುದ್ದು ಅದು ಹಾಕಿರೋ ಅಷ್ಟು ನೀರು ಅರ್ಧ ಆಗಬೇಕು ಕ್ವಾಂಟಿಟಿ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅದರಲ್ಲಿ ಹಾಕಿರೋದ್ರದ್ದು ಎಲ್ಲದ್ರದ್ದು ರಸ ಬಿಟ್ಕೊಳ್ಬೇಕು ಚೆನ್ನಾಗಿ. ಇದನ್ನು ಒಂದು 10 ನಿಮಿಷ ಆದರೂ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಕುದಿಸ್ಬೇಕು. ಇವಾಗ ಕಷಾಯ ರೆಡಿಯಾಗಿದೆ. ಈ ವೀಳ್ಯದೆಲೆ ಎಲ್ಲರೂ ಮನೆಯಲ್ಲೂ ಈಸಿಯಾಗಿ ಸಿಗುತ್ತೆ, ಅದನ್ನೇನು ಜಾಸ್ತಿ ಹುಡುಕ್ಬೇಕಾದ್ದಿಲ್ಲ, ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ಉಪಯೋಗ ಕೂಡ. ಇದನ್ನು ದಿನದಲ್ಲಿ ಒಂದು 3ರಿಂದ 4 ಬಾರಿ ಒಂದು 3 ಸ್ಪೂನಷ್ಟು ಕುಡಿದ್ರೆ ಸಾಕು. ಕುಡಿದಿದ ತಕ್ಷಣ ಒಂದೇ ದಿನಕ್ಕೆ ಕಡಿಮೆ ಆಗೋದಿಲ್ಲ. ಅದನ್ನು ಕೆಲವ್ರಿಗೆ ಅಭ್ಯಾಸ ಇರೋದಿಲ್ಲ, ತಕ್ಷಣ ಕಡಿಮೆ ಆಗೋದಿಲ್ಲ ಕೆಲವ್ರಿಗೆ. ಅದನ್ನು ದಿನಕ್ಕೆ ಒಂದು 3 ಸಲನಾದರೂ ಕುಡಿಬೇಕು, 3ರಿಂದ 4 ಸಲ ಸ್ವಲ್ಪನೇ ಕುಡಿಬೇಕು. ಆವಾಗ ಅದು ನಿಧಾನವಾಗಿ ಕಡಿಮೆ ಆಗುತ್ತೆ. ಪದೇ ಪದೇ ಶೀತ, ಕೆಮ್ಮು, ಕಫ ಆಗೋದು, ಕೆಲವು ಮಕ್ಕಳಿಗೆ ಎಣ್ಣೆ ತಿಂದಿದ ತಕ್ಷಣ ಕೆಮ್ಮಾಗುತ್ತೆ, ಬೆಣ್ಣೆ, ತುಪ್ಪ, ಹಾಲು, ಮೊಸರು ತಿಂದಿದ ತಕ್ಷಣ ಕಫ ಆಗುತ್ತೆ. ಈ ಥರದ ಸಮಸ್ಯೆ ಇದ್ದವರು ಇದನ್ನು ಜಾಸ್ತಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಉಪಯೋಗ. ಬೇರೆ ಬೇರೆ ತೊಂದರೆಗಳಿಗೆ ಬೇರೆ ಬೇರೆ ಕಷಾಯಗಳಿದೆ. ಬೇರೆ ಬೇರೆ ತೊಂದರೆಗಳಿಗೆ ಬೇರೆ ಬೇರೆ ರೀತಿ ಕಷಾಯಗಳನ್ನ ಮಾಡಿಕೊಂಡು ಉಪಯೋಗ ಮಾಡ್ಕೋಬೋದು. ಇದು ಇವಾಗ ಮಳೆಗಾಲದಲ್ಲಿ ತುಂಬ ಉಪಯೋಗ ಆಗೋವಂಥದ್ದು, ಮಕ್ಕಳಿಗೂ ಅಷ್ಟೇ, ದೊಡ್ಡವರಿಗೂ ಅಷ್ಟೇ ತುಂಬ ಉಪಯೋಗ ಆಗೋವಂಥದ್ದು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಥ್ಯಾಂಕ್ ಯು.